ದಿನಗಳ ಘೋರ ಯುದ್ಧದ ತರುವಾಯ ನಮ್ಮ ಯುದ್ಧವು ಜಯಿಸಿದೆಂದು ಭಾವಿಸಿದೆನು. ಆದರೆ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನಮ್ಮ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ದ್ರೋಣಾಚಾರ್ಯರು ಧನುರ್ಜಾಯ ನಿಂತಿರುವರು. ಅವರನ್ನು ಜಯಿಸುವುದು ಯಾರಿಗಿಂದಲೂ ಸಾಧ್ಯವಿಲ್ಲ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಸಂತಪ್ತಕರೊಡನೆ ಯುದ್ಧ ಭೂಮಿಯಲ್ಲಿ ಕಾದಾಡುತ್ತಿರುವರು. ಅವರಿನ್ನು ಹಿಂತಿರುಗುವ ಸಂಭವವೇ ಇಲ್ಲ. ಹಾಗಾದರೆ ಇದಕ್ಕೆ ಉಪಾಯವನ್ನು ಭೀಮಸೇನ? ಇದಕ್ಕೆ ತಕ್ಕ ಉಪಾಯವನ್ನು ಹುಡುಕಲೇಬೇಕು. ಧ್ವಜ ಬೆಳ ಚಿಂತೆಯನ್ನು ಕೊಡೋನಿ ಬೆಳ ಚಿಂತೆಯನ್ನು ತಳವ ಕೊಡೋನಿ ಅಭಯ. ತಂದೆ ಪಾತನ ದಯ ಬಂದಿರಲೆ ಎಂದಿಗೂ ತಾನೇ ಬರಲೆ. ತಂದೆ ಪಾತನ ದಯ ಬಂದಿರಲೆ ಎಂದಿಗೂ ತಾನೇ ಬರಲೆ. ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡು. ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡೋನಿ ಅಭಯ. ಹಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ಬರಿಗಳ ತಿರುಗಳನ್ನು ಹಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ತಿರುಗಳನ್ನು ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಡವ ಮಾಡು ನನಗೆ ಕೊಡೋನಿ ಅಭಯ. ಇದಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ತಂದೆಯ ಕಪಿತ್ ಜೊತೆ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೆ ಒದರಿಗೂ ಆಪತ್ತ ಏನಾದರೂ ದೊಡ್ಡಪ್ಪ. ಮಗು ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವು ಬಾಣದ ಪರಂಪರೆಗಳಾಗಿ ನಮ್ಮ ಸೈನ್ಯವೆಲ್ಲ ಹತವನಾಗಿರುವುದು ಕುಮಾರ. ಇದಕ್ಕೋಸ್ಕರ ಅಷ್ಟೊಂದು ಚಿಂತೆಯ ಜ್ಯೇಷ್ಠ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳೋದಕ್ಕೋಸ್ಕರವಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಬಾಪು ಅಭಿಮಾನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪವನೇನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವನು. ನಿನ್ನ ಚಿಕ್ಕವನು, ನಿನ್ನನ್ನು ಯುದ್ಧಕ್ಕೆ ಕಳಿಸಲು ನನಗೆ ಅಸಮಾಧಾನ ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಹೇಳುತ್ತಿರುವರಲ್ಲ. ನಾನು ಚಿಕ್ಕವನಾದರೂ ನನ್ನ ಆತ್ಮದಲ್ಲಿರುವ ಜೀವಜಾತಿಯು ಚಿಕ್ಕದಲ್ಲ. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ನಾನು ಮಾಡುವ ಸಾಹಸವನ್ನು ನೋಡಿ ತಲೆದೂಗಲಿ. ಸುಭದ್ರ ಮಾತೆ ಆನಂದ ಪಡಲಿ. ಯೋಗ್ಯ ಸರು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿ ಸರಿಯಾಗುವುದು ಕ್ಷತ್ರಿಯನ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳ. ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹ ಭೇದಿಸುವ ಉಪಾಯವನ್ನು ಕಲಿತಿರುವನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಇದನ್ನು ವ್ಯರ್ಥ ಮಾಡಬೇಡಿ ತಂದೆ. ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿವಿರಿ, ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನಿಯ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮಾನಿ ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರ ಒಳಕ್ಕೆ ನುಗ್ಗಿ ಛಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಅವಕಾಶವನ್ನು ಭೀಮಸೇನ, ನಿನ್ನಿಷ್ಟವೆಂತಾಗಲಿ. ಈ ಕುಮಾರನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ನೀನು ಇವನನ್ನು ಒಂದು ಕ್ಷಣ ಕೂಡ ಬಿಡಲಾರದು. ಆಗಬಹುದು ಅಗ್ರಜ. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ನೀನಿನ್ನು ಜಯಶೀಲನಾಗಿ ಹೋಗು. ಜನಕನೇ ಚಕ್ರವ್ಯೂಹಕ್ಕೆ ಕನ್ನದಿಂದ ನಿನ್ನ ಪೋದುವೆ. ಜನಕನೇ ಚಕ್ರವ್ಯೂಹಕ್ಕೆ ಕನ್ನದಿಂದ ನಿನ್ನ ಪೋದುವೆ. ದ್ರೋಣ ದುರ್ಯೋಧನ ಕರ್ಣ ಶಕುನಿಯರ ಪ್ರತಿಕರಸದ ಬಡಿಯುವನ. ದುಶಾಸನ ಕರಸರ ಬಡಿಯುವನ.
ಪೋಗುವೆ ದೊಡ್ಡಪ್ಪ ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸುತ್ತಿರುವಾಗ ಭಯ ಪಡೆಯುವ ಅಗತ್ಯವಿಲ್ಲ. ನಡೆಯಿರಿ ಹೋಗೋಣ. ಪ್ರಾಣೇಶ್ವರ ಪ್ರಿಯ ದೇವ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಲಭಿಸಿತು. ಸುಂದರಿ, ಆಹಾ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಇದೇನು ಸ್ವಾಮಿ, ನನ್ನ ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ, ಪುನಃ ಕೊಡುವಾಗುತ್ತಿಲ್ಲ. ಉತ್ತರ ಪ್ರಿಯ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುವ ಬಾರೆ ರೂಪಸಿ. ಉತ್ತರ ಪ್ರಿಯ ಪ್ರಾಣೇಶ್ವರ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುವ ಬಾರೆ
ನಾನು ಅದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಆಹಾ. ಪ್ರತಿದಿನವೂ ವಸಂತದ ಬಳ್ಳಿ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುತ್ತದೆ. ಆಹಾ. ಸರ್ವಸಾಕ್ಷಿ ಸೂರ್ಯ ದೇವನು ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುತ್ತಿರುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವಾಗಿ ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಉಭಯ ಭಾವಗಳ ಆಕರ್ಷ ವಿಕೃಷಣೆಯ ಪ್ರೇಮ ಸಜೀವ ಹೃದಯೇಶ್ವರಿ. ನಿನ್ನೆ ದಿನ ತಿರುವಲೋಕ್ಷ ದಗ್ಧರಾಯಿತು, ಪುನಃ ಸ್ತಂಭಿತರಾದವು. ಈ ಈ ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳುತ್ತದೆ ನನ್ನ ಬಯಕೆ. ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತನು. ಪ್ರಿಯಾ, ಬನ್ನಿ ಈ ಪೀಠದಲ್ಲಿ ಕುಳಿತುಕೊಂಡು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದ್ದೇವ. ಮನಸ್ಸು ನಲ್ಲ ನಿನಗೆ ಬೇಡು ಮೌನ ಬಾಣ ಬಯಸಿರುವೆ ಬೇಡು ಮೌನ ಜಾಣ ಕಾದಿರುವೆ ಮನಸ್ಸೋತೆಂದು ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ ಬಿಡು ಮೌನ ಜಾಣ ಕಾದಿರುವೆ ಮನಸ್ಸೋತೆನೋ. ಸಾಕು. ಬೇಡ ಮನದಿ ವಿರಸ ಭಾವ ನಲ್ಲ ನಿನಗಾಗಿ ಕಾದಿಹ ಜೀವ. ಬೇಡ ಮನದಿ ವಿರಸ ಭಾವ ನಲ್ಲ ನಿನಗಾಗಿ ಕಾದಿಹ ಜೀವ. ಬಿಡು ಮನಸ್ಸಿನ ದುಗುಡವ ಓ ಹಿನಿಯ. ಪ್ರಿಯಾ, ಉತ್ತರ. ರಾಜೇಶ್ವರ, ಹೊಸ ಲೋಕವ ತೋರುವೆ ಬಾಸನಿಹ. ಪ್ರಿಯಾ, ಉತ್ತರ. ಬಾಸನಿಹ. ಸ್ವಾಮಿ, ಉತ್ತರ. ಮನಸ್ಸೋತೆನೋ ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ ಮೌನ ಜಾಣ ಕಾದಿರುವೆ ಮನಸ್ಸೋತೆನೋ.
ಪ್ರೇಮ ರಾಣಿ ಮನಸೆಳೆವತಲ ವಾಣಿ ಬಾರೆನ್ನ ಪ್ರೇಮ ರಾಣಿ. ಉತ್ತರ ಪ್ರಾಣೇಶ್ವರ. ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವ ಉತ್ತರ. ಸ್ವಾಮಿ, ಏಕೆ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಪ್ರೇಯಸಿ, ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಳೆಯಬಾರದೆ? ಉತ್ತರ ದ್ರೋಣರ ಚಕ್ರವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನಿಂದ ಅನುಮತಿಯನ್ನು ಪಡೆದು ಹೊರಟಿರುವುದು. ನನ್ನನ್ನು ತಡೆಬೇಡ ಪ್ರೇಯಸಿ, ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೆನು. ಉತ್ತರ ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಯೋಗ್ಯವಾದ ಸ್ಥಾನವಲ್ಲ. ಪ್ರಾಣೇಶ್ವರಿ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಮ್ಮೆ ನಿಮಗೆ ಎದುರಿಸಿ ನೋಡಲೇ ಸ್ವಾಮಿ. ಈ ಕೋಮಲವಾದ ಹಸ್ತಗಳಿಗೆ ಉತ್ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದ್ದಲ್ಲ. ಅನ್ನಂಜರ ಲಕ್ಷ್ಮಿ, ನಿನ್ನ ಸೆಕೆರು ತಿರುತು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಉಡು. ಮನ್ಮಥ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಹೆಸರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಪ್ರಿಯಾ. ಉತ್ತರ ಸ್ವಾಮಿ. ಕಾರುಣ್ಯಶೀಲೆ ಕೋಮಲ ಬಾಲ್ ಸಂಗ್ರಾಮ ಕೆಂದಿಗ ನಾ ಹೋಗುವೆ ನೀರಜ ನೇತ್ರುತ ಕೋಪವೇ ಆನಂದವ ಬೀರಿ ನಾ ಬೇಡುವೆ ಪ್ರಾಣೇಶ್ವರ. ದೇವಿ ಸ್ವಾಮಿನಿ ಕೋಪ ಯಾಕಿಂತ ರೂಪ. ಉತ್ತರ ಸ್ವಾಮಿನಿ ಕೋಪ ಯಾಕಿಂತ ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ವೀರಸತಿ ಎಂತೀಗ ರಾರಾಜಿಸೆ ನೀರಜನ್ಯ ತೆರುತ ಕೋಪವೇ ಆನಂದವ ಬೀರಿ ನಾ ಬೇಡುವೆ
ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿದಂತು. ಈಗಲೂ ನೀನು ನಗುತ್ತಿರುವಲ್ಲ ಅಥವಾ ಯುದ್ಧವನ್ನು ನಿರ್ಮಿಸಿದ ಹೃದಯನಾದ ವಿಧಿಯೇ ಬೇರೆ. ಯುದ್ಧವನ್ನು ನಿರ್ಮಿಸಿದ ವಿಧಿಯೇ ಬೇರೆ ಅಥವಾ ಉತ್ತರ ನಿರ್ಮಿಸಿದ ಕಲಾವಿದತನೇ ಬೇರೆ. ಪರಸ್ಪರ ಸಂಬಂಧವಿರದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮಯಿಯಾದ ಗಾನಶೀಲೆಯಾದ ಉತ್ತರೆಯನ್ನು ನೀನು ಇದುವರೆಗೂ ನೋಡಿರುವೆ. ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀನೀಗ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ಉತ್ತರ, ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಪ್ರೇಯಸಿ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ಎಲ್ಲ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿ ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ಆಹಾ, ನಾನು ನೋಡುತ್ತಿರುವುದು ಏನೇಶ್ವರ, ಸ್ವರ್ಣದ ಪುತ್ಥಳಿಯಲ್ಲಿ ಶರೀರದ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನೀನು ನಾರಿರತ್ನಳು, ನೀನು ಕ್ಷತ್ರಿಯ ರತ್ನ ಪ್ರಭು. ಯುದ್ಧವು ನಿನ್ನ ಕೀರ್ತಿ, ಗೌರವ, ಸಂಪತ್ತು. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಉತ್ತರ, ಪ್ರಾಣೇಶ್ವರ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಹಂಚಿಕ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಕಣ್ಣ ಭಾಷಣ ಬಲ್ಲೆನು ಅದು ಪ್ರಣಯದ ಕರೆಯೋಲ. ನಿನ್ನ ಕಣ್ಣ ಭಾಷಣ ಬಲ್ಲೆನು ಅದು ಪ್ರಣಯದ ಕರೆಯೋಲ. ಒಳ್ಳೆಯನಗೆ ನಾ ಬರುವೆನಲ್ಲ ನಮಗಿಂದೇ ಶುಭ ವೇಳೆ. ಉತ್ತರ, ಒಳ್ಳೆಯನಗೆ ನಾ ಬರುವೆನಲ್ಲ ನಮಗಿಂದೇ ಶುಭ ವೇಳೆ. ಯೌವನದ ಹಿರಿಯೊಳಗೆ ಅರಳಿದ ಸುಮಗಾಲೆ. ಯೌವನದ ಹಿರಿಯೊಳಗೆ ಅರಳಿದ ಸುಮಗಾಲೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಹೂಮಾಲೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಪ್ರಿಯ, ಬೊಂಬೆ ನಿನ್ನ ಸವಿ ಮಾತೆ ಚಂದ, ಸುರಬೊಂಬೆ ನಿನ್ನ ಸವಿ ಮಾತೆ ಚಂದ, ಆ ಮಾತಿಗೆ ಮನಸೋತೆ. ಜನಿಸುವ
ಆ ಮಾತಿಗೆ ಮನಸೋತೆ ನಿನ್ನ ಕಂಡೆ ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಶರಣಾದೆ ನಿನ್ನ ಕಂಡೆ ಬಲು ಮೋಹಗೊಂಡು ನಿನ್ನ ಅಂದಕ್ಕೆ ಶರಣಾದೆ ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು ಪ್ರಾಣೇಶ್ವರ ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಕವಿತೆ ಇದು ಈ ಸುಂದರಿಗೆ ಸುರ ಸುಂದರಿಗೆ ನನ್ನ ಒಲವಿನ ಕವಿತೆ ಇದು ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸಲ ಎಂದೆಂದೂ ಹಂಚಿತ ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸರ ಎಂದೆಂದೂ ಅಂಕಿತ ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಲಾ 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 ಲಲಲಾ. ಆದರೆ ಅವರಿಗಾವ ಗೌರವ ಇಲ್ಲ ಉತ್ತರ. ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ದುಃಖದ ವೇಗವನ್ನು ಹೃದಯದಲ್ಲಿ ಅಡಗಿಸಿಟ್ಟುಕೊಂಡು ಪತಿ ಪುತ್ರರನ್ನು ಬೀಳ್ಕೊಂಡಿರುವರು. ಅವರಿಗೆ ಯಾವ ಗೌರವ ಇಲ್ಲ ಉತ್ತರ. ಹೇಳುವುದು ಸ್ವಾಮಿ, ರಣಾಂಗಣದಲ್ಲಿ ಪತಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು. ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನೆಯನ್ನು ಕೇಳಿ ಆನಂದ ಭಾಷ್ಪ ಸುರಿಸದ ಮಾತೆಯಾರು. ಪುರುಷರ ಗೌರವವೇ ಸ್ತ್ರೀಯರ ಗೌರವ, ಅದೇ ಜೀವನದ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ಸ್ವಲ್ಪವೂ ದುಃಖಿಸಿದವಲ್ಲ ಪ್ರೇಯಸಿ? ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಮ್ಮನಿಯೂ ಈ ಭೂಮಿ ಮೇಲೆ ಬಿದ್ದರು ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವುದು. ಪ್ರಿಯಾ ಸುಂದರೇ, ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀತಾರೆ ನಮನವಾನಿ ಸೇರೆ. ಪ್ರಿಯಾ ಪ್ರಾಣೇಶ್ವರ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀತಾರೆ ನನ್ನ ಮನವಾನಿ ಸೇರೆ. ವರವಾಗಿ ನೀನಗೆ ವರನಾಗಿ ನಾನಿನಗೆ ವರವಾದ ನೀನಗೆ ವರನಾಗಿ ನಾನಿನಗೆ ನಾನು ನೀನು ಒಂದೇ ಜೀವ ಎಂದು ನೀತಿವಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನನ್ನ ಮನವಾನಿ ಸೇರೆ. ಪ್ರಾಣೇಶ್ವರ ಪ್ರಾಣೇಶ್ವರಿ, ಒಲವಿನ ಕವಿತೆಯ ಹೃದಯದಿ ಬರೆದನು ನಿನ್ನ ಬರಸೆಳೆದು ನಿನ್ನ ಬರಸೆಳೆದೆ. ಉತ್ತರ ಒಲವಿನ ಕವಿತೆಯ ಹೃದಯದಿ ಬರೆದು ನಿನ್ನ ಬರಸೆಳೆದೆ ನಿನ್ನ ಬರಸೆಳೆದೆ. ಬರುವಾದೆ ನೀ ನನಗೆ ವರನಾದೆ ನಾನು. ಹೌದು ಸ್ವಾಮಿ. ಉತ್ತರ
ದೇವಿ, ನೀನು ಹಾಕಿದ ಈ ಪ್ರೇಮದ ವಿಜಯಮಾಲಿಂದ ರಣರಂಗದಲ್ಲಿ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವನು. ನನಗಿನ್ನೂ ಅಪಜಯವಿಲ್ಲ. ಪ್ರಾಣೇಶ್ವರ, ಪ್ರಿಯ ರಮಣಿ ಕರೆಯುವೆ ಬಾ, ಹರುಷದಿ ನಲಿಯುವ ಬಾರೆ, ಹರುಷದಿ ನಲಿಯುವ ಬಾರೆ. ಪ್ರಿಯ ರಮಣಿ ಹೇಳಿ. ದೇವಿ ಚಂದ್ರನು ನಾನು ತಾರೆಯು ನೀನೆ, ಚಂದ್ರನು ನಾನೆ ತಾರೆಯು ನೀನೆ, ಒಲಿದು ಎನ್ನನು ಸೇರೆ ರಮಣಿ. ಒಲಿದು ಎನ್ನನು ಸೇರೆ ರಮಣಿ, ಅಂದ ಚಂದದಿಂದ ಬಂದು ಸಂಧಿ ಚಂದ, ಅಂದ ಚಂದದಿಂದ ಬಂದು ಸಂಧಿ ಚಂದ. ಪ್ರಿಯ ರಮಣಿ ಕರೆಯುವೆ ಬಾ, ಹರುಷದಿ ನಲಿಯುವ ಬಾರೆ, ಹರುಷದಿ ನಲಿಯುವ ಬಾರೆ. ಪ್ರಿಯ ರಮಣಿ ಪ್ರಿಯ ರೋಮಾಂಚನಾದ ಈ ಸುರಿಯ ಮೋದ. ಪ್ರಾಣೇಶ್ವರ, ಪ್ರಾಣೇಶ್ವರಿ ರೋಮಾಂಚನಾದ ಈ ಸುರಿಯ ಮೋದ, ನನ್ನ ಬದುಕಿನ ಬಂಗಾರವೀಗ, ನನ್ನ ಕನಸೆಲ್ಲ ನನ್ನಾಯಿತೀಗ, ನನ್ನ ಬಾಳೆಲ್ಲ ಬಂಗಾರವೀಗ, ನನ್ನ ಕನಸೆಲ್ಲ ಸಾಯಿತೀಗ. ರೋಮಾಂಚನಾದ ಈ ಸುರಿಯ ಮೋದ. ಪ್ರಾಣೇಶ್ವರ, ದೇವಿ ಅರಿಕ್ಷಣ ನಿಮ್ಮನ್ನು ಬಿಡಲಾರೆನಲ್ಲ, ಕ್ಷಣ ಕೂಡ ದೂರ ಇರಲಾರೆನಲ್ಲ. ಪ್ರಿಯ, ಪ್ರಿಯ, ಪ್ರಿಯತಮ, ಪ್ರಿಯತಮೆ ಪ್ರಿಯತಮ, ಸರ ಅರಿಕ್ಷಣ ನಿಮ್ಮನ್ನು ಬಿಡಲಾರೆನಲ್ಲ, ಕ್ಷಣ ಕೂಡ ದೂರಾಗಿ ಇರಲಾರೆನಲ್ಲ, ನನ್ನ ಬದುಕೆಲ್ಲ ಬಂಗಾರವೀಗ, ನನ್ನ ಕನಸಿಲ್ಲ ನನ್ನ ಸಾಯಿತೀಗ. ನನ್ನ ಕನಸಿಲ್ಲ ನನ್ನ ಸಾಯಿತೀಗ, ನನ್ನ ಬದುಕೆಲ್ಲ ನನ್ನವೀಗ. ರೋಮಾಂಚನಾದ ಈ ಸುರಿಯ ಮೋದ. ಅರ್ಜುನ, ಪರಮಾತ್ಮ, ಇದೇ ನೋಡು ಯುದ್ಧ ಮಾಡುವ ಪುಣ್ಯ ಭೂಮಿ. ಪರಮಾತ್ಮ, ಅರ್ಜುನ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಯೋಧರನ್ನೊಂದು ಸಾರಿ ನೋಡುವೆನು. ನಿತ್ಯ ಅರ್ಜುನ.
ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾದೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಮಹಾದೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಮಹಾರಧಿಕ ಬಹು ಪದಾದಿ ಪರಿವೃತ ಮಹಾರಧಿಕ ಬಹು ಪದಾದಿ ಪರಿವೃತ ಬಹುತ್ವಾತಿ ಪಟ ಸಮಸಾಕ ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಐಗರಿ ಬಗಯುತ ತುರುಗ ಗಜ ಸಹಿತ ಮೇರೆ ವಿಭವ ಮುದಿತ. ಐಗರಿ ಬಗಯುತ ತುರುಗ ಗಜ ಸಹಿತ ಮೇರೆ ವಿಭವ ಮುದಿತ. ರೋಹಿಲ ರೋಚಿ ಕುಲ ಮಹಾದ್ವಿದಿಕಿಲ ರುಹಿಲ ರೋಚಿ ಕುಲ ಮಹಾದ್ವಿದಿಕಿಲ. ಕೃಪ ಭರಿತ ಗುರು ವಿಷಯ ಪರಿಕಲಿತ. ಕೃಪ ಭರಿತ ಗುರು ವಿಷಯ ಪರಿಕಲಿತ. ಕೃಪ ಭರಿತ ಗುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ ಪರಮಾತ್ಮ, ಅಲ್ಲಿ ನೋಡು, ಕೌರವನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಜಯಗ್ರತನ ಬಲಗಡೆ ಒಂದೇ ಚತುರಾಶ್ವದಲ್ಲಿ ಕುಳಿತಿರುವವರೇ ಕೌರವನ ಸೇನಾಧಿಪತಿ. ಒಂದೇ ಚತುರಾಶ್ವದಲ್ಲಿ ಕುಳಿತಿರುವವರೇ ಕೌರವನ 98 ಮಂದಿ ಸಹೋದರರು. ಅವರ ಪಾರ್ಶ್ವದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುಧಾರಿಯಾದ ದ್ರೋಣರು ಸ್ವಲ್ಪ ಮುಂದೆ ನಿಂತಿರುವರು. ಇತ್ತ ನೋಡು ಪಾರ್ಥ, ವಲ್ಕಲ ವಸ್ತ್ರಧಾರಿಯಾಗಿ ಅಷ್ಟಾಶ್ವ ರಥದಲ್ಲಿ ಕುಳಿತಿರುವವನೇ ಕೌರವನ ಸೇನಾಧಿಪತಿ ಭೀಷ್ಮ. ಆತನು ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಈ ಯುದ್ಧವನ್ನು ಪ್ರಾರಂಭ ಮಾಡುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಕುರುಪಿತ ಮಹಾರಾಜ ಭೀಷ್ಮನಿಗೆ ಹೊಂದಿಸುವನು. ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಅರ್ಜುನ, ನನ್ನ ಮನಸ್ಸಿನಲ್ಲಿ ಇದಂತಹ ಪವಿತ್ರವಾದ ಸಮಯ. ಏಕೆ, ಏನಾಯ್ತು ಮಿತ್ರ? ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ. ಪರಮಾತ್ಮ, ಅರ್ಜುನ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೆನಾ, ಗುರು ಬಾಂಧವರ ಶಿರಛೇದಿಸೆನಾ, ಅಲ್ಪ ಭೋಗವ ಬಯಸಿ ಪಾತಕಿ ನಾನ
ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದಿ ಸೆಣಸಾಡೆನಾ ಕೃಷ್ಣ ಸಮರದಿ ಸೆಣಸಾಡೆನಾ ಕೃಷ್ಣ ಸಮರದಿ ಸೆಣಸಾಡೆನಾ ಜಾರುತ್ತಿದೆ ಗಾಂಡೀವ ಸೋಲುತ್ತಿವೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿವೆ ಕೈ ಕಾಲು ಮತಿಹೀನ ನಾನಾದೆ ಪದವ ತೋರಿಸೋ ದೇವ ಮತಿಹೀನ ನಾನಾದೆ ಪದವ ತೋರಿಸೋ ದೇವ ಸಮರದಿ ಸೆಣಸಾಡೆನಾ ಕೃಷ್ಣ ಸಮರದಿ ಸೆಣಸಾಡೆನಾ ಕೃಷ್ಣ ಸಮರದಿ ಸೆಣಸಾಡೆನಾ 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 ಪರಮಾತ್ಮ ಅರ್ಜುನ ಏನು ಹೇಳಲಿ ನನ್ನ ಅಂಗಾಂಗಗಳು ಕುಸಿಯುತ್ತಿರುವವು ನನ್ನ ನಾಲಿಗೆಯು ಒಣಗುತ್ತಿರುವುದು ಕಾಲುಗಳಲ್ಲಿ ನಿಲ್ಲಲು ತಾಣವಿಲ್ಲ ಗಾಂಡಿವವು ಕೈಯಿಂದ ಕಳಚಿತು ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಇವರಿಷ್ಟ ಜನರ ದಮನೆಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತವು ಹರಿಯುವುದೆಂಬುದನ್ನು ಬಲ್ಲೆಯ ರಾಜ್ಯದ ಮೇಲಿನ ಆಸೆಯಿಂದಾಗಿ ಇವರನ್ನು ವಧಿಸಲು ನನ್ನಿಂದಾಗದು ಈ ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ ಪರಮಾತ್ಮ ಸಮ್ಮತವಿಲ್ಲ ಅರ್ಜುನ ಪರಮಾತ್ಮ ಈ ವಿಷಮಾವಸಾರದಲ್ಲಿ ಕ್ಷತ್ರಿಯ ವೀರನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುವೆಯಾ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕವನ್ನು ಕೈಬೀಸಿ ಕರೆವೆಯಾ ಅರ್ಜುನ ಪರಮಾತ್ಮ ಇದು ಧರ್ಮಯುದ್ಧ ಈ ಅಭಿನಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ ಪರಮಾತ್ಮ ಅರ್ಜುನ ಒಂದು ಸಾರಿ ಕೌರವನ ಸೈನ್ಯದ ಕಡೆ ದೃಷ್ಟಿಸಿ ನೋಡು ಭೀಷ್ಮನು ನನ್ನ ಪಿತಾಮಹ ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣ ಕೊಟ್ಟ ಗುರುವು ಪೂಜ್ಯರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಲೇಸು ಅಶಾಶ್ವತವಾದ ರಾಜಭೋಗಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು ಈ ಸ್ವಜನವಧಿ ನನಗೆ ಸಮ್ಮತವಿಲ್ಲ ಪರಮಾತ್ಮ ಸಮ್ಮತವಿಲ್ಲ ಯಾರನ್ನು ಯಾರು ವಧಿಸುವುದು ಪಾರ್ಥ ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ ಮನುಷ್ಯನ ಒರೆದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣನಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವುದು ದೇಹಕ್ಕೆ ಬಾಲ್ಯ ಯೌವನ ವಾರ್ಧಿತ್ಯಾದಿ ಅವಸಾನಗಳು ಪ್ರಾಪ್ತವಾಗುವುದಂತೆ ಮಾನವನಿಗೆ ದೇಹಾಂತ ಪ್ರಾಪ್ತಿಯು ಸಹಜವಾದದ್ದು ಈ ಭೀಷ್ಮ ದ್ರೋಣ ನಾನು ನೀನು ಅನೇಕ ಸಾರಿ ಜನಿಸಿರುವೆವು ಮುಂದೆಯೂ ಜನಿಸಿರುವೆವು ಹುಟ್ಟು ಸಾವು ಆತ್ಮದ ಎರಡು ಅಂತರಗಳು ಹುಟ್ಟಿದವನಿಗೆ ಮರಣ ಕೃತನಿಗೆ ಪುನರ್ಜನ್ಮ ಮೊದಲೇ ನಿಶ್ಚಯವಾಗಿರುತ್ತದೆ ಪಾರ್ಥ ಪರಮಾತ್ಮ ಯುದ್ಧವು ಕ್ಷತ್ರಿಯನ ಧರ್ಮ ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಪರಮಾತ್ಮ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ರೂಢಿಯಲ್ಲಿ ನಾನು ಕೆಡಲೆಣಿಸಲಾರೆ ಪರಮಾತ್ಮ ರೂಢಿಯಲ್ಲಿ ನಾನು ಕೆಡಲೆಣಿಸಲಾರೆ ರೂಢಿಯಲ್ಲಿ ನಾನು ಕೆಡಲೆಣಿಸಲಾರೆ ಪರಮಾತ್ಮ ರೂಢಿಯಲ್ಲಿ ನಾನು ಕೆಡಲೆಣಿಸಲಾರೆ ಬೇಡಿಕೊಂಬೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ನೋಡು ನೋಡು ಪಾರ್ಥ ಏಡಿಕನವಿದೇಕೆ ನೋಡು ನೋಡು ಪಾರ್ಥ ಅರ್ಜುನ ಪರಮಾತ್ಮ ನೋಡು ನೋಡು ಪಾರ್ಥ ಏಡಿತನವಿದೇಕೆ ನೋಡು ನೋಡು ಪಾರ್ಥ ದಡದಿಂದ ಶರವ ಉಡು ಬೇಗ ಪಾರ್ಥ ಅರ್ಜುನ
ಗಡದಿಂದ ಶರವ ಉಡುಬೇಗ ಪಾರ್ಥ ಗಡದಿಂದ ಶರವ ಉಡುಬೇಗ ಪಾರ್ಥ ಗಡದಿಂದ ಶರವ ಉಡುಬೇಗ ಪಾರ್ಥ ಏಡಿದನವಿದೇಕೆ ನೋಡು ನೋಡು ಪಾರ್ಥ ಏಡಿದನವಿದೇಕೆ ನೋಡು ನೋಡು ಪಾರ್ಥ ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ಅರ್ಜುನ ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ಪರಮಾತ್ಮ ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ಮರುಳು ಮಾತಿದೇಕೆ ಕರವ ಮುಗಿವೆ ದೇವ ಮರುಳು ಮಾತಿದೇಕೆ ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ದುಷ್ಟ ಶಿಕ್ಷ ನಾನು ಸೃಷ್ಟ ರಾಕ್ಷ ನಾನು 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 ಸೃಷ್ಟಿಕರ್ತ ನಾನು ನಿಷ್ಠೆಯಿಂದ ನೋಡು ಸೃಷ್ಟಿಕರ್ತ ನಾನು ನಿಷ್ಠೆಯಿಂದ ನೋಡು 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 ಪಾರ್ಥ ಹೇಳಿದನವಿದೇಕೆ ನೋಡು ನೋಡು ಪಾರ್ಥ ಗುರು ಬಾಂಧವರ ಶಿರವ ತರಿಯಲಾರೆ ಪರಮಾತ್ಮ ಗುರು ಬಾಂಧವರ ಶಿರವ ತರಿಯಲಾರೆ ಗುರು ಬಾಂಧವರ ಶಿರವ ತರಿಯಲಾರೆ ಪರಮಾತ್ಮ ಗುರು ಬಾಂಧವರ ಶಿರವ ತರಿಯಲಾರೆ ನರಕ ಭಾಗಿಯಾಗಿ ನರಳಲಾರೆ ದೇವ ನರಕ ಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಪಾರ್ಥ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಮಧ್ಯದಲ್ಲಿ ಮೋದ ಗೈವೆ ನೀಗ ಪಾರ್ಥ ಮಧ್ಯದಲ್ಲಿ ಮೋದ ಗೈವೆ ನೀಗ ಪಾರ್ಥ ನೋಡು ನೋಡು ಪಾರ್ಥ ಹೇಳಿದನವಿದೇಕೆ ನೋಡು ನೋಡು ಪಾರ್ಥ ಪರಮಾತ್ಮ ಅರ್ಜುನ ಯುದ್ಧದ ಹೆಸರಿನೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು ನನ್ನ ಅಂಗಾಂಗಗಳು ಬಲಹೀನವಾಗುತ್ತಿರು ನಾನು ಹೇಡಿಯಲ್ಲ ಆದರೂ ಪಾಪದ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆ ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ ದೇವ ಅರ್ಜುನ ಪರಮಾತ್ಮ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ಬೇಕಾದರೆ ತ್ಯಜಿಸಬಹುದು ಆದರೆ ಪರಧರ್ಮಾವಲಂಬನೆಯು ಅನರ್ಥಕಾರಿ ಇದು ಧರ್ಮಯುದ್ಧ ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮ ಪಾಲನೆಯನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ ನಿನ್ನಂಥ ವೀರನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವಾದದ್ದು ನೀನು ಅಜ್ಞಾನಕ್ಕೆ ಸಿಲುಕಿ ಕರ್ಮಭ್ರಷ್ಟನಾಗಬೇಡ ಪಾರ್ಥ ವಾಸುದೇವ ಅರ್ಜುನ ಈ ಯುದ್ಧದಲ್ಲಿ ನನ್ನ ಕರ್ಮವೇನು ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಅರ್ಜುನ ಪರಮಾತ್ಮ ಕರ್ಮವು ಮಾನವನ ಜೀವನದ ರಾಜಮಾರ್ಗ ಮಾನವನು ಕರ್ಮಕ್ಕೆ ಮಾತ್ರ ಅಧೀನನು ಫಲವು ಅವನ ಧ್ಯೇಯವಲ್ಲ
ಆದುದರಿಂದ ನೀನು ಅಸ್ತ್ರಗಳನ್ನು ಧರಿಸು. ಇಹಲೋಕದಲ್ಲಿ ಕೀರ್ತಿಯನ್ನು, ಪರಲೋಕದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಅರ್ಜುನ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನಿನ್ನ ಕರ್ಮವೇನು? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವೆವು, ಮುಂದೆಯೂ ಜನಿಸುವೆವು. ನಾನು ಜನ್ಮ ಜಡಾಯುಧನು, ಅವ್ಯಾಯಾತ್ಮಕನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವು ಆಗುವುದೋ ಆಗ ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ಪರಮಾತ್ಮ, ಅರ್ಜುನ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಅರ್ಜುನ, ಪರಮಾತ್ಮ, ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಗುರುತುಗಳು. ಅರ್ಜುನ, ಪರಮಾತ್ಮ, ನಾನು ಮಾಯಾಸ್ವರೂಪಿ ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಮನೋಬುದ್ಧಿ ಅಹಂಕಾರ ಎಂಬ ತ್ರಿಗುಣಾತ್ಮಕದಿಂದ ಮಾನವ ಪ್ರಸ್ತುತ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನೊಳಗೆ ಪುರೋತವಾಗಿರುವುದು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರಬೇಕು. ಅರ್ಜುನ, ಪರಮಾತ್ಮ, ನನ್ನ ವಿಭೂತಿಗಳು ಅಗಣ್ಯ ಅಮೋಘ. ಅದರಲ್ಲೊಂದಲ್ಪದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು. ಅರ್ಜುನ, ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ನಾನು ಕರಾಳಿಕಾರಿ ಸ್ವರೂಪನು. ಕುರುಕ್ಷೇತ್ರದಲ್ಲಿ ಸಮ್ಮಿತರವಾಗುವ ಯೋಧರನ್ನು ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಪರಮಾತ್ಮ, ನಿನ್ನ ರೌದ್ರ ರೂಪವನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ಕರುಣಾಮಯ್ಯನೇ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಅರ್ಜುನ, ಭಯವನ್ನು ಬಿಡು ಪ್ರಾಣಸಕ. ಗದಾಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರದಲ್ಲಿ ನಿಶ್ಚಲವಾಗಿ ನಡೆಯುವ ನೇಮೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ನಿನ್ನ ನೌಕೆಯು ಪ್ರತಪೃಷ್ಟವಾಗದಂತೆ ದಡವನ್ನು ಮುಟ್ಟಿಸಲು ನಾನು ಕರುಣಧಾರನಾಗಿ ನಿಂತಿದ್ದೇನೆ. ನಿವೃತ್ತಿ ಆಯಿತು. ನಿನ್ನ ಆಜ್ಞೆಯಂತೆ ಯುದ್ಧಕ್ಕೆ ಸಿದ್ಧನಾಗಿರುವೆ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಕುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಕುತ ಮಹರು ದ್ರೋಣ ಕರ್ಣರು ತೊಲ್ಯ ಸೈಂಧವ ಅಶ್ವತ್ಥಾಮರು. ಕರ್ಣರು ತೊಲ್ಯ ಸೈಂಧವ ಅಶ್ವತ್ಥಾಮರು. ಎದರದೆ ನೀ ಕದನವ ಮಾಡೆ, ಎದರದೆ ನೀ ಕದನವ ಮಾಡೆ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಕುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ,
ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ